ನಾನ್ಯಾರು? ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ. ಒಬ್ಬ ಬಡ ಬಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿದನೆಂದರೆ ಇದು ನನಗೆ ತಡೆಯಲಾಗದ ಅವಮಾನ. ಈ ಅವಮಾನದ ಸೇಡಿನ ರಕ್ತ ಹೊರಚಿಮ್ಮಬೇಕಾದರೆ ಮೊದಲು ಅವರ ಕತೆ ಮುಗಿಸಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಈ ಗೌಡ ಇಟ್ಟ ಹೆಜ್ಜೆ ಇಟ್ಟ ನಿರ್ಧಾರ ಸಾಬೀತಾಗಬೇಕಾದ್ರೆ ಊರ ಮುಂದಿರುವ ನನ್ನ ಹೊಲದಲ್ಲಿ ಪ್ಲಾಟ್ ಹಾಕಿಕೊಂಡು ಬದುಕುತ್ತಿರುವವರ ಅವರ ಮನೆಯನ್ನು ಜೆಸಿಬಿಯಿಂದ ಕೆಡವಿ ಹಾಕಿ ಒಬ್ಬಿಕ್ಕಿ ಹೊರಬರುವ ಒಬ್ಬೊಬ್ಬರನ್ನು ಶೂಟ್ ಮಾಡಿ ಅವರ ಬೂದಿಯನ್ನು ನನ್ನ ಹಣೆಗೆ ಹಚ್ಚಿಕೊಳ್ಳದಿದ್ದರೆ ನನ್ನ ಹೆಸರು ವೀರ ಸಿದ್ದನಗೌಡನೇ ಅಲ್ಲ. ಸರಿಯಾ ಕಾಳಿಂಗ? ಹೇಳಿ. DCC ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೇ? ಅಣ್ಣ, ಅದರ ಸೇಡು ತೀರಬೇಕು. ಅದಕ್ಕೇನು ಮಾಡಬೇಕು ನನಗೆ ಅಪ್ಪಣೆ ಮಾಡಿ, ಅರೆಸ್ಟ್ ತಂಡದಲ್ಲಿ ಮಾಡಿ ಮುಗಿಸುತ್ತೇನೆ. ಹಾಗಾದರೆ ಈಗಲೇ 10 ಜೆಸಿಬಿಗಳಿಗೆ. ಅಣ್ಣ, ಈಗಲೇ ಮಾಡ್ತೀನಿ. ಮಾಡು. ಹಲೋ, ಜೆಸಿಬಿ ಮಾಲಕ ತಾನೆ? ನಮ್ಮ ಗೌಡ್ರ ಅಪ್ಪಣೆಂತೆ ಅವರ ಊರ ಮುಂದಿನ ಹೊಲಕ್ಕೆ 4 ಜೆಸಿಬಿ ತಗೊಂಡು ಬನ್ನಿ. ನಾನು ಅಲ್ಲಿಗೆ ಬರ್ತೀನಿ. ಅಲ್ಲಿ ನಾ ಹೇಳದಂತೆ ಕೆಲಸ ಮಾಡೋಣ. ಅಂದರೆ ಕಟ್ಟಿದ ಮನೆ ಕೆಡಬೇಕಿದೆ. ಈಗಲೇ ಬನ್ನಿ. ಗೌಡ್ರೆ, ಇದೊಂದು ದೊಡ್ಡ ಕೆಲಸನೇ ಮಾಡಿಬಿಟ್ರಿ. ಅಂದಾಗ ತಿಳಿಯುತ್ತದೆ ಈ ಗೌಡರ ಆರ್ಭಟ ಎಂಥದು ಎಂದು. ಮೊದಲು ಆ ರಾಮಲಿಂಗ ಜಬಿಗಿದೀಶ ಸುಡಬೇಕು. ಈ ಬಿಟ್ಟ ಈ ಬೆಂಕಿಯಲ್ಲಿ ಸುಡ್ತಾನೆ ಕಾಳಿಂಗ, ಸುಡ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತಗೊಳ್ತಾನೆ. ನಾನು, ನನ್ನ ಇಡೀ ಜನ, ನನ್ನ ಇಡೀ ಸಂಪತ್ತು ಹೋದರು ನಾನು ಮಾತ್ರ ಹಠವಾದಿ. ಕೌರವ ದುರ್ಯೋಧನ ಇದ್ದ ಹಾಗೆ ನನ್ನ ಕಟ ಹೋಗಬೇಕು ಒಂದು, ಇಲ್ಲ ನನ್ನ ಹಠ ತೀರಬೇಕು ಒಂದು. ಕಾಳಿಂಗ, ನಾನು ಅಲ್ಲಿಗೆ ಹೋಗಿ ಅವರೆಲ್ಲರನ್ನು ಸುಟ್ಟು ಹಾಕಿ ಬರ್ತೀನಿ. ನೀನು ಬೇಗನೆ ಬಂದುಬಿಡು. ಬರ್ತೀನಿ. ಆಶ್ಚರ್ಯ. ಸೋಲಿನ ನೆಪದಲ್ಲಿ ಸೇಡಿನ ಪ್ರತಿಕೋರ ತೀರಿಸುವ ಇದೊಂದು ದುರಂತವೇ ಸರಿ. ಪ್ರತಿಯೊಂದು ಹಂತದಲ್ಲಿ ಈ ಗೌಡನ ಹಾಗೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈಗಿನ ಜನ. ನನಗೂ ಆ ಬಲರಾಮನ ಸೇಡು ಅಂಟಿಕೊಂಡಿದೆಯಲ್ಲ, ಏನು ಮಾಡಲಿ? ಗುಡ್, ವೆರಿ ಗುಡ್. ನನ್ನ ಈ ಕಾರ್ಯ ಸಫಲವಾಗಬೇಕಾದರೆ ನನ್ನ ಕೈ ಹಿಡಿಯುವಳು ಆ ಬಲರಾಮನ ಕೈ ಹಿಡಿದವಳೆಂದರೆ ಭೀಮ ದುರ್ಯೋಧನರ ಸೇಡಿನಂತೆ, ರಾವಣರ ಸೇಡಿನಂತೆ, ಕರ್ಣ ಅರ್ಜುನರ ಸೇಡಿನಂತೆ ನನ್ನದು ಈ ಬಲರಾಮ ಆ ಕಾಳಿಂಗರ ಸೇಡು. ನನ್ನ ಈ ಸೇಡಿನ ಕಿಡಿ ಓರಬೇಕಾದರೆ ಆ ಶಾಂತಿ ಅಥವಾ ಸವಿತೆಯರ ಶೀಲಹರಣವಾಗಲೇಬೇಕು. ಅಲ್ಲಿವರೆಗೂ ನನಗೆ ನಿದ್ರೆ ಇಲ್ಲ, ವಿಶ್ರಾಂತಿ ಇಲ್ಲ. ನನ್ನ ಬುದ್ಧಿ ಕೆಟ್ಟು ದರಿದ್ರನಾದರೂ ಸರಿ, ಅವರ ಶೃಂಗಾರಶೀಲ ಸವಿಯುವುದೇ ಈ ಕಾಳಿಂಗನ ಗುರಿ. ಓಹೋ, ಇದ್ಯಾವ ನಿರ್ಧಾರ ಕನಸಿಗೆ ಜಾರಿತು ಈ ನನ್ನ ಮನಸ್ಸು.
ಸವಿತಾ, ಆ ನಿನ್ನ ಸವಿಯಾದ ಮಾತನೆಂತೂ ಹೇಗೆ ಮರೆಯಲಿ ನಾ? ಪ್ರತಿಯೊಂದು ಆ ಬೈದ ಬೇಗುಳೆಲ್ಲ ನನಗೆ ಸನ್ಮಾನದ ಹಾರ ದೂರ ಆಯಿತು. ನಿನ್ನನ್ನು ಕಣ್ತುಂಬ ನೋಡಿದ ನನಗೆ ನನ್ನ ಬುದ್ಧಿ ಕೆಟ್ಟು ದರಿದ್ರನಾದರೂ ಸರಿ, ಅವರ ಶೃಂಗಾರ ಶೀಲ ಸವಿಯುವುದೇ ಈ ಕಾಳಿಂಗನ ಗುರಿ. ಸವಿತಾ, ನಿನ್ನನ್ನು ಕಣ್ತುಂಬ ನೋಡಿದ ನನಗೆ ನಿನ್ನ ಕೈ ಹಿಡಿದು ಬಾಳುವ ಅಂಕಿತ ಹಾಕಿತು ನನ್ನ ಈ ಹೃದಯದಲ್ಲಿ. ಬಾ ಸವಿತಾ ಬಾ, ನನ್ನ ಬಾಲ ಪಯಣ ಎಂಬ ಡೋಣಿಯಲ್ಲಿ ನೀ ಹತ್ತಿ ವಿಹಾರಿಸು ಬಾ ನನ್ನೊಂದಿಗೆ. ಪ್ರೇಮಿಗೆ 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 I love you, I love you.
ಛೇ ಇದ್ಯಾವ ಹುಚ್ಚು ಕನಸು ಕಂಡಿತು ನನಗೆ. ಏನೇ ಆಗಲಿ ನಾ ನಿಮ್ಮನ್ನ ಕೈ ಹಿಡಿಯುವ ಶಪಥ ಬಿಡಲಾರೆ.